ನಮಸ್ಕಾರ ನನ್ನ ಹೆಸರು ಶರಣ್ ಜಂಗಿನ್ ಭಟ್ ಇವತ್ತು ಸ್ಪೋಕನ್ ಇಂಗ್ಲಿಷ್ ಡೇ 27 ವಿಡಿಯೋನ ಸ್ಟಾರ್ಟ್ ಮಾಡೋಣ ಈ ವಿಡಿಯೋದಲ್ಲಿ ನಾವು ಪಾಸ್ಟ್ ಕಂಟಿನ್ಯೂಸ್ ಬಗ್ಗೆ ಡಿಸ್ಕಸ್ ಮಾಡ್ತೀವಿ ಇದಕ್ಕಿಂತ ಮುಂಚೆ ಮೀನ್ಸ್ ನಿನ್ನೆ ವಿಡಿಯೋದಲ್ಲಿ ನಾವು ಸಿಂಪಲ್ ಪಾಸ್ಟ್ ಟೆನ್ಸ್ ಬಗ್ಗೆ ಡಿಸ್ಕಸ್ ಮಾಡಿದ್ವಿ ಓಕೆ ಪಾಸ್ಟ್ ಕಂಟಿನ್ಯೂಸ್ ಟೆನ್ಸ್ ಅಲ್ಲಿ ಯೂಸ್ ಆಗುವಂತ ಹೆಲ್ಪಿಂಗ್ ವರ್ಬ್ಸ್ ನೋಡ್ಕೊಳ್ಳಿ ವಾಸ್ ಮತ್ತೆ ವರ್ ವಾಸ್ ಮತ್ತೆ ವರ್ ಹೆಲ್ಪಿಂಗ್ ವರ್ಬ್ಸ್ ನಾವು ಪಾಸ್ಟ್ ಕಂಟಿನ್ಯೂಸ್ ಟೆನ್ಸ್ ಅಲ್ಲಿ ಯೂಸ್ ಮಾಡ್ತೀವಿ ओके पास्ट कंटिन्यूअस टेंस के संबंध पड़ो रूल्स ना चेक अदरली फर्स्ट रूल बंदू पॉजिटिव सेंटेंस रूल चेक ऐन नोड़ी पॉजिटिव सेंटेंस पास्ट कंटिन्यूअस टेंस के सब्जेक्ट प्लस वाज और वर प्लस वी फोर अरे वर्ब नाकने फॉर्म अरे वि वन प्लस आई एन जी प्लस ऑब्जेक्ट ओके लास्ट टाइम एग्जांपल है आई ईट एन एप्पल सिंपल प्रेजेंट अब प्रेजेंट कंटिन्यूअस आई I am eating an apple. Present perfect. I have eaten an apple. Present perfect continuous tense. I have been eating an apple. Simple past tense. I ate an apple. Then, ega past continuous ena gutte positive sentence ena gutte. I was eating an apple. Nodi I, he, she, it ge was barutte. We, you, they ge were barutte. So, yalli yavud helping verb use madbeku anta gottirbeku nimge. ರಿಪೀಟ್ ಮಾಡ್ತೀನಿ ನೋಡಿ ಐ ಹಿ ಶಿ ಇಟ್ ವಾಸ್ ಯೂಸ್ ಮಾಡಬೇಕು ವಿ ಯು ದೇ ಗೆ ವರ್ನ ಯೂಸ್ ಮಾಡಬೇಕು ಓಕೆ ಇದು ಪೊಸಿಟಿವ್ ಸೆಂಟೆನ್ಸ್ ರೂಲ್ ಆಯ್ತು ಏನು ಪೊಸಿಟಿವ್ ಸೆಂಟೆನ್ಸ್ ರೂಲ್ ಸಬ್ಜೆಕ್ಟ್ ಪ್ಲಸ್ ವಾಸ್ ಆರ್ ವಾರ್ ವರ್ ಪ್ಲಸ್ ವಿ ಫೋರ್ ದಟ್ ಇಸ್ ವಿ ಒನ್ ಪ್ಲಸ್ ಐ ಎನ್ ಜಿ ಪ್ಲಸ್ ಆಬ್ಜೆಕ್ಟ್ ಓಕೆ ನೆಕ್ಸ್ಟ್ ನೆಗೆಟಿವ್ ಸೆಂಟೆನ್ಸ್ ನೋಡೋಣ ನೆಗೆಟಿವ್ ಸೆಂಟೆನ್ಸ್ ರೂಲ್ ಏನಿದೆ ಸಬ್ಜೆಕ್ಟ್ ಪ್ಲಸ್ ವಾಸ್ ಆರ್ ವರ್ ಪ್ಲಸ್ ನಾಟ್ plus v4 that is v1 plus ing plus object or subject plus wasn't or weren't plus v4 that is v1 plus ing plus object ek tara example en tagondide i was eating an apple ee idu negative sentence ek madbeku nanu i was not eating an apple illa pa short alli idre i wasn't eating an apple so this is all about negative sentence rule okay नेक्स्ट नोड़ इंट्रगेटिव पॉजिटिव सेंटेंस इंट्रगेटिव पॉजिटिव सेंटेंस हेगी इंट्रगेटिव पॉजिटिव सेंटेंस नोड़े रूलू हेल्पिंग वर्ब मुखांतर स्टार्ट आगते डब्ल्यू एच मुखांतर स्टार्ट आगते इल्ली हेल्पिंग वर्ब मुखांतर स्टार्ट मारता ना वाज आर वर प्लस सब्जेक्ट प्लस वि फोर दैट इज वि वन प्लस आई एन जी प्लस ऑब्जेक्ट एंड क्वेश्चन मार्क दैट इज नॉट इंट्रगेटिव पॉजिटिव सेंटेंस इंट्रगेटिव पॉजिटिव सेंटेंस रूल ಸೆಂಟ್ ಕ್ವೆಶ್ಚನ್ ಇಂಟ್ರಾಗೇಟಿವ್ ಪಾಸಿಟಿವ್ ಇದ್ದರೆ ಆನ್ಸರ್ ಎಸ್ ಆರ್ ನೋ ಇರುತ್ತೆ ಆನ್ಸರ್ ಎಸ್ ಇದ್ದರೆ ಪಾಸಿಟಿವ್ ಸ್ಟೇಟ್ಮೆಂಟು ಆನ್ಸರ್ ನೋ ಇದ್ದರೆ ನೆಗೆಟಿವ್ ಸ್ಟೇಟ್ಮೆಂಟು ಈಗ ಕ್ವೆಶನ್ ಕೇಳ್ತೀನಿ ನೋಡಿ ಏನು ಐ ವಾಸ್ ಈಟಿಂಗ್ ಆನ್ ಆ್ಯಪಲ್ ಪಾಸಿಟಿವ್ ಸೆಂಟೆನ್ಸು ನೆಗೆಟಿವ್ ಸೆಂಟೆನ್ಸು ಐ ವಾಸ್ ನಾಟ್ ಈಟಿಂಗ್ ಆನ್ ಆ್ಯಪಲ್ ಇಂಟ್ರಾಗೇಟಿವ್ ಪಾಸಿಟಿವ್ ಏನಾಗುತ್ತೆ ವಾಸ್ ಐ ಈಟಿಂಗ್ ಆನ್ ಆ್ಯಪಲ್ ವಾಸ್ ಐ ಈಟಿಂಗ್ ಆನ್ ಆ್ಯಪಲ್ ಆನ್ಸರ್ ಎಸ್ ಇದ್ದರೆ ಎಸ್ ಐ ವಾಸ್ ಈಟಿಂಗ್ ಆನ್ ಆ್ಯಪಲ್ ಆನ್ಸರ್ ನೋ ಇದ್ದರೆ No, I was not eating an apple. This is what interrogative positive sentence. Next rule known as interrogative negative sentence. Was or were plus subject plus not plus V4 that is V1 plus ing plus object question mark or wasn't or weren't plus subject plus V4 that is V1 plus ing plus object. ಸೊ ಆಗಲೇ ನಾನು ಹೆಂಗೆ ಕೇಳಿದೆ ಕ್ವೆಶನು ವಾಸ್ ಐ ಈಟಿಂಗ್ ಆನ್ ಆ್ಯಪಲ್ ಈಗ ನೆಗೆಟಿವ್ ಮಾಡಬೇಕು ಇಂಟ್ರಾಗೇಟಿವ್ ನೆಗೆಟಿವ್ ಮಾಡಬೇಕಂದ್ರೆ ವಾಸ್ ಐ ನಾಟ್ ಈಟಿಂಗ್ ಆನ್ ಆ್ಯಪಲ್ ಆರ್ ವಾಸಂಟ್ ಐ ಈಟಿಂಗ್ ಆನ್ ಆ್ಯಪಲ್ ಎಸ್ ದೀಸ್ ಕ್ವೆಶನ್ ಈಗ ಈ ಕ್ವೆಶನ್ಗೆ ಆನ್ಸರ್ ಏನಿರುತ್ತೆ ಎಸ್ ಆರ್ ನೋ ವಾಸ್ ಐ ನಾಟ್ ಈಟಿಂಗ್ ಆನ್ ಆ್ಯಪಲ್ ಆನ್ಸರ್ ಎಸ್ ಇದ್ದರೆ ನೆಗೆಟಿವ್ ಸ್ಟೇಟ್ಮೆಂಟು ಆನ್ಸರ್ ನೋ ಇದ್ದರೆ ಪಾಸಿಟಿವ್ ಸ್ಟೇಟ್ಮೆಂಟು ಕ್ವೆಶನ್ ರಿಪೀಟ್ ಮಾಡ್ತೀನಿ ಕೇಳಿ ವಾಸ್ ಐ ನಾಟ್ ಈಟಿಂಗ್ ಆನ್ ಆ್ಯಪಲ್ ಎಸ್ ಐ ವಾಸ್ ನಾಟ್ ಈಟಿಂಗ್ ಆನ್ ಆ್ಯಪಲ್ Was I not eating an apple? No, I was eating an apple. So this is all about past continuous tense do rules. You all rules na follow maadi, rules na follow maadi to no sentence na maadbekagutte. Okay, drill table check maadona. Okay, ivattin drill table li first positive sentence. Nodi, na example tagondidini, adu na read maadtini, ni follow maadi. Okay, I was learning tenses. We were learning tenses. You were learning tenses. They were learning tenses. He was learning tenses. She was learning tenses. It was learning tenses. Okay, second example. I was listening to MP3. We were listening to MP3. You were listening to MP3. They were listening to MP3. He was listening to MP3. She was listening to MP3.
it was listening to MP3. This is all about positive sentence, past continuous tense. Aitu next nodona negative sentence. Negative sentence alli not na use martivi after helping verb. Sentence read martini keli, I was not learning tenses, we were not learning tenses, you were not learning tenses, they were not learning tenses, he was not learning tenses, she was not learning tenses, it was not learning tenses. ಈಗ ಇದು ಶಾರ್ಟ್ ಅಲ್ಲಿ ಹೇಳ್ತೀನಿ ನೋಡಿ. ಐ ವಾಸಂಟ್ ಲಿಸ್ನಿಂಗ್ ಟು ಎಂಪಿ ತ್ರೀ, ವಿ ವರಂಟ್ ಲಿಸ್ನಿಂಗ್ ಟು ಎಂಪಿ ತ್ರೀ, ಯು ವರಂಟ್ ಲಿಸ್ನಿಂಗ್ ಟು ಎಂಪಿ ತ್ರೀ, ದೇ ವರಂಟ್ ಲಿಸ್ನಿಂಗ್ ಟು ಎಂಪಿ ತ್ರೀ, ಹಿ ವಾಸಂಟ್ ಲಿಸ್ನಿಂಗ್ ಟು ಎಂಪಿ ತ್ರೀ, ಶಿ ವಾಸಂಟ್ ಲಿಸ್ನಿಂಗ್ ಟು ಎಂಪಿ ತ್ರೀ, ಇಟ್ ವಾಸಂಟ್ ಲಿಸ್ನಿಂಗ್ ಟು ಎಂಪಿ ತ್ರೀ. ಇದೇನಾಯಿತು, ನೆಗೆಟಿವ್ ಸೆಂಟೆನ್ಸ್ ಪಾಸ್ಟ್ ಕಂಟಿನ್ಯೂಸ್ ಟೆನ್ಸ್ ಆಯಿತು. ಈಗ ನೆಕ್ಸ್ಟ್ ನೋಡೋಣ ಇಂಟ್ರಾಗೇಟಿವ್ ಪಾಸಿಟಿವ್ ಸೆಂಟೆನ್ಸ್ ಫಾರ್ ಪಾಸ್ಟ್ ಕಂಟಿನ್ಯೂಸ್ ಟೆನ್ಸ್. ಅಂದರೆ ಫಸ್ಟ್ ಹೆಲ್ಪಿಂಗ್ ವರ್ಬ್ ಬರುತ್ತೆ, ಆಮೇಲೆ ಪರ್ಸನಲ್ ಪ್ರೊನೌನ್ ಯೂಸ್ ಮಾಡ್ತೀವಿ. ನೋಡಿ ಎಕ್ಸಾಂಪಲು, ವಾಸ್ ಐ ಲರ್ನಿಂಗ್ ಟೆನ್ಸಸ್, ವರ್ ವಿ ಲರ್ನಿಂಗ್ ಲರ್ನಿಂಗ್ ಟೆನ್ಸಸ್, ವರ್ ಯು ಲರ್ನಿಂಗ್ ಟೆನ್ಸಸ್, ವರ್ ದೇ ಲರ್ನಿಂಗ್ ಟೆನ್ಸಸ್, ವಾಸ್ ಈ ಲರ್ನಿಂಗ್ ಟೆನ್ಸಸ್, ವಾಸ್ ಶಿ ಲರ್ನಿಂಗ್ ಟೆನ್ಸಸ್, ವಾಸ್ ಇಟ್ ಲರ್ನಿಂಗ್ ಟೆನ್ಸಸ್. ಓಕೆ, ಇನ್ನೊಂದು ಎಕ್ಸಾಂಪಲ್ ನೋಡೋಣ. ವಾಸ್ ಐ ಲಿಸ್ನಿಂಗ್ ಟು ಎಂ ಪಿ ತ್ರೀ, ವರ್ ಬಿ ಲಿಸ್ನಿಂಗ್ ಟು ಎಂ ಪಿ ತ್ರೀ, ವರ್ ಬಿ ಲಿಸ್ನಿಂಗ್ ಟು ಎಂ ಪಿ ತ್ರೀ, ವರ್ ದೇ ಲಿಸ್ನಿಂಗ್ ಟು ಎಂ ಪಿ ತ್ರೀ, ವಾಸ್ ಹಿ ಲಿಸ್ನಿಂಗ್ ಟು ಎಂ ಪಿ ತ್ರೀ, ವಾಸ್ ಶಿ ಲಿಸ್ನಿಂಗ್ ಟು ಎಂ ಪಿ ತ್ರೀ, ವಾಸ್ ಇಟ್ ಲಿಸ್ನಿಂಗ್ ಟು ಎಂ ಪಿ ತ್ರೀ. ಇದೇನಾಯಿತು, ಇಂಟ್ರಾಗೇಟಿವ್ ಪಾಸಿಟಿವ್ ಸೆಂಟೆನ್ಸ್ ಫಾರ್ ಪಾಸ್ಟ್ ಕಂಟಿನ್ಯೂಸ್ ಟೆನ್ಸ್. ಓಕೆ, ನೆಕ್ಸ್ಟ್ ಇಂಟ್ರಾಗೇಟಿವ್ ನೆಗೆಟಿವ್ ಸೆಂಟೆನ್ಸ್ ಫಾರ್ ಪಾಸ್ಟ್ ಕಂಟಿನ್ಯೂಸ್ ಟೆನ್ಸ್ ಚೆಕ್ ಮಾಡೋಣ. ವಾಸಂಟ್ ಐ ಲರ್ನಿಂಗ್ ಟೆನ್ಸಸ್, ಇಲ್ಲಿ ವಾಸಂಟ್ ಬರುತ್ತೆ, ವಾಸ್ ಐ ನಾಟು ಬರುತ್ತೆ. ಓಕೆ, ಈಗ ಫಸ್ಟ್ ಬೇಕಂದ್ರೆ ವಾಸ್ ಐ ನಾಟ್ ಹೇಳ್ತೀನಿ ನಾನು. ವಾಸ್ ಐ ನಾಟ್ ಲರ್ನಿಂಗ್ ಟೆನ್ಸಸ್, ವರ್ ಬಿ ನಾಟ್ ಲರ್ನಿಂಗ್ ಟೆನ್ಸಸ್, ವರ್ ಯು were you not learning tenses, were they not learning tenses, was he not learning tenses, was she not learning tenses, was it not learning tenses. Same iga wasn't weren't use madana. Wasn't I listening to mp3, weren't we listening to mp3, weren't you listening to mp3, weren't they listening to mp3, wasn't he listening to mp3, wasn't she listening to mp3, wasn't it listening to mp3. This is all about drill table for positive sentence, negative sentence, interrogative positive sentence, interrogative negative sentence for past continuous tense. Apart from that, adin bittu was were now linking verbs tara use martivi. Was were are used as a state verbs. Andre these are not helping verbs at present, these are main verbs. Ee drill table alli idu helping verbs alla, ಮೇನ್ ಹೋಪ್ಸ್ ಥರ ಕೆಲಸ ಮಾಡ್ತಾ ಇದೆ. ನೋಡಿ ಈಗ ನಾನು ಕೊಟ್ಟಂಥ ಡ್ರಿಲ್ ಟೇಬಲ್ ರೀಡ್ ಮಾಡಿ, ಹೇಗೆ ರೀಡ್ ಮಾಡೋದು ನೋಡಿ. ಐ ವಾಸ್ ಟ್ರೈನರ್, ವಿ ವರ್ ಟ್ರೈನರ್, ಯು ವರ್ ಟ್ರೈನರ್, ದೇ ವರ್ ಟ್ರೈನರ್, ಹಿ ವಾಸ್ ಟ್ರೈನರ್, ಶಿ ವಾಸ್ ಟ್ರೈನರ್, ಇಟ್ ವಾಸ್ ಟ್ರೈನರ್. ಇನ್ನೊಂದು ಎಕ್ಸಾಂಪಲ್ ಇದೆ, ಐ ವಾಸ್ ಸಿಂಗರ್, ವಿ ವರ್ ಸಿಂಗರ್, ಯು ವರ್ ಸಿಂಗರ್, ದೇ ವರ್ ಸಿಂಗರ್, ಹಿ ವಾಸ್ ಸಿಂಗರ್, ಶಿ ವಾಸ್ ಸಿಂಗರ್, ಇಟ್ ವಾಸ್ ಸಿಂಗರ್. ನೆಗೆಟಿವ್ ಮಾಡಬೇಕಂದ್ರೆ ಐ ವಾಸ್ ನಾಟ್ ಆರ್ ಐ ವಾಸಂಟು ಅಂದರೆ ನಡೆಯುತ್ತೆ. ಐ ವಾಸ್ ನಾಟ್ ಟ್ರೈನರ್, ವಿ ವರ್ ನಾಟ್ ಟ್ರೈನರ್, ಯು ವೆರ್ ನಾಟ್ ಟ್ರೈನರ್, ದೇ ವರ್ ನಾಟ್ ಟ್ರೈನರ್, ಹಿ ವಾಸ್ ನಾಟ್ ಟ್ರೈನರ್, ಸಾರಿ ಸಿಂಗರ್, ಶಿ ವಾಸ್ ನಾಟ್ ಸಿಂಗರ್, ಇಟ್ ವಾಸ್ ನಾಟ್ ಸಿಂಗರ್. ಶಾರ್ಟಲ್ಲಿನೂ ಮಾಡ್ಬೋದು, ಆ್ಯಂಡ್ ಶಾರ್ಟಲ್ಲಿನೂ ಮಾಡ್ಬೋದು ಮತ್ತು ಕಂಟಿನ್ಯೂ. ಈಗ ಶಾರ್ಟಲ್ಲಿ ಅಂದ್ರೆ ಏನು, ಐ ವಾಸಂಟ್ ಅನ್ನಬೇಕು, ಇಲ್ಲಾಂದರೆ ಐ ವಾಸ್ ನಾಟ್ ಅಂತ ಅನ್ಬೇಕು. ಇದನ್ನು ಕಂಪ್ಲೀಟ್ ರೀಡ್ ಮಾಡಿ. ಹಾಗೆ ಇಂಟ್ರಾಗೇಟಿವ್ ಪೋಸ್ಟಿನೂ ಮಾಡ್ಬೋದು, ಅಂದರೆ ಫಸ್ಟ್ ಹೆಲ್ಪಿಂಗ್ ವರ್ಬ್ ಬರುತ್ತೆ. ವಾಸ್ ಐ ಟ್ರೈನರ್, ವರ್ ವ್ಯೂ ವರ್ ವಿ ಟ್ರೈನರ್, ವರ್ ಯು ಟ್ರೈನರ್, ವರ್ ದೇ ಟ್ರೈನರ್, ದೆನ್ ವಾಸ್ ಈ ಟ್ರೈನರ್, ವಾಸ್ ಶಿ ಟ್ರೈನರ್, ವಾಸ್ ಇಟ್ ಟ್ರೈನರ್. ಈಗ ಇದೇ ನಾವು ಇಂಟ್ರಾಗೇಟಿವ್ ನೆಗೆಟಿವ್ನು ಮಾಡ್ಬೋದು. ಸಿಂಗರ್ಗೆ ಎಕ್ಸಾಂಪಲ್ ತೋರ್ತೀನಿ ಡೈರೆಕ್ಟ್, ವಾಸ್ ಐ ನಾಟ್ ಅ ಸಿಂಗರ್. ಇನ್ನೊಂದು ಆಪ್ಷನ್ ಅಂದರೆ ವಾಸ್ ಅಂಡ್ ಐ ಸಿಂಗರ್. ಹಾಗೆ ವರ್ ವಿ ನಾಟ್ ಸಿಂಗರ್, ವರ್ ಯು ನಾಟ್ ಸಿಂಗರ್, ವರ್ ದೇ ನಾಟ್ ಸಿಂಗರ್, ಆರ್ ವರಂಟ್ ವಿ ಸಿಂಗರ್, ಈ ಥರನೂ ಹೇಳ್ಬೋದು. ವಾಸ್ ಹಿ ನಾಟ್ ಸಿಂಗರ್, ಆರ್ ವಾಸಂಟ್ ಹಿ ಸಿಂಗರ್, ವಾಸ್ ಶಿ ನಾಟ್ ಸಿಂಗರ್, ವಾಸಂಟ್ ಶಿ ಸಿಂಗರ್, ವಾಸ್ ಇಟ್ ನಾಟ್ ಸಿಂಗರ್, ವಾಸಂಟ್ ಇಟ್ ಸಿಂಗರ್. ಈ ಥರ ನಾವು ವಾಸ್ ವರ್ನ ಏನು ಯೂಸ್ ಮಾಡ್ತೀವಿ, ಮೇನ್ ಹೋಪ್ಸ್ ಥರನೂ ಯೂಸ್ ಮಾಡ್ತೀವಿ. ಮೇನ್ ಹೋಪ್ಸ್ ಥರ ಯೂಸ್ ಮಾಡಿದಾಗ ಅದಕ್ಕೆ ನಾವು ಲಿಂಕಿಂಗ್ ಹೋಪ್ಸ್ ಅಂತ ಕರಿಬೋದು, ಅದಕ್ಕೆ ನಾವು ಸ್ಟೇಟ್ ಹೋಪ್ಸ್ ಅಂತಲೂ ಕರಿಬೋದು. ದಿಸ್ ಈಸ್ ಆಲ್ ಅಬೌಟ್ ವಾಟ್ ಪಾಸ್ಟ್ ಕಂಟಿನ್ಯೂಸ್ ಟೆನ್ಸ್. ಬಟ್ ಇಲ್ಲಿ ಈಗಿರುವಂಥ ಡ್ರಿಲ್ ಟೇಬಲ್ ಇದು ಪಾಸ್ಟ್ ಕಂಟಿನ್ಯೂಸ್ ಟೆನ್ಸ್ ಇದೆಯಾ? ಇಲ್ಲ, ಇದು ಪಾಸ್ಟ್ ಕಂಟಿನ್ಯೂಸ್ ಟೆನ್ಸ್ ಅಲ್ಲ, ಇದು ಸಿಂಪಲ್ ಪಾಸ್ಟ್ ಟೆನ್ಸ್, ಸಿಂಪಲ್ ಪಾಸ್ಟ್ ಟೆನ್ಸ್. ಓಕೆ, ನೆಕ್ಸ್ಟ್ ನೋಡೋಣ. ನೆಕ್ಸ್ಟು
ಆಕ್ಟಿವಿಟಿ ಕೊಟ್ಟಿದ್ದೀನಿ, ಅದೇ ಆಕ್ಟಿವಿಟಿ ಸೇಮ್ ಆಕ್ಟಿವಿಟಿ ನೋಡಿ, 27th ಡೇ ಆಕ್ಟಿವಿಟಿ. ನಾ ಆಗ್ತಾನೆ ಹೇಳಿದಂಥ ಡ್ರಿಲ್ ಟೇಬಲ್ಲು ನಾ ಹೇಗೆ ಹೇಳಿದ್ದೀನಿ ಅದೇ ಥರ ನೀವು ಹೇಳಬೇಕು. ಪಾಸಿಟಿವ್ ಸೆಂಟೆನ್ಸ್, ನೆಗೆಟಿವ್, ಇಂಟ್ರಾಗೇಟಿವ್ ಪಾಸಿಟಿವ್ ಆ್ಯಂಡ್ ಇಂಟ್ರಾಗೇಟಿವ್ ನೆಗೆಟಿವ್. ದಿಸ್ ಕಂಪ್ಲೀಟ್ಸ್ ವಿಡಿಯೋ ಇಯರ್. ಇಲ್ಲಿಗೆ ಇದು ವಿಡಿಯೋ ಕಂಪ್ಲೀಟ್ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಈ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಸರ್ಕಲ್ ಶೇರ್ ಮಾಡಿ, ಆ್ಯಂಡ್ ಯಾರು ಇನ್ನೂವರೆಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು ಫಾರ್ ದಿಸ್ ವಿಡಿಯೋ.